ಇದ್ದಾರೆ. ಆದರೂ ಏನೇ ಕಷ್ಟ ಸುಖ ಬರಲಿ ಅವರು ಇಬ್ಬರು ಹಂಚ್ಕೊಂಡು ಸಮನಾಗಿ ಬಾಳೋದೆ ಅಲ್ವಾ ರೀ? ಭಾರತಿ ಭಾರತಿ, ಸೂರ್ಯ ಬೆಳದಿಂಗಳ ಹುಣ್ಣಿಮೆಯ ಚಂದ್ರನಂತೆ, ಇನ್ನು ಲಕ್ಷ್ಮಿ ಆಕಾಶದಲ್ಲಿ ಮಿಲುಗುತ್ತಿರುವ ತಾರೆ. ಇವರಿಬ್ಬರು ಮಾನವಂತರ ಮನೆಯ ಮುದ್ದಿನ ರತ್ನಗಳು. ಈ ಮುತ್ತು ರತ್ನಗಳನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲಿದೆ ರೀ. ತನ್ನ ಭಾಮೈನಾದ ಮತ್ತೆ ಮಗಳ ಸಮಾದ ಲಕ್ಷ್ಮಿ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀರಾ. ಆ ಪ್ರೀತಿ ಕನಿಕರ ನಿಮ್ಮ ಮೇಲೆ ತುಂಬಿ ತುಳುಕ್ತಾ ಇದೆ. ನಿಮ್ಮಂಥ ಹೃದಯವಂತ ಶ್ರೀಮಂತಿಕೆಯರ್ನ ಗಂಡನಾಗಿ ಪಡೆದಿರೋ ನಾನೇ ಪುಣ್ಯವಂತೆ ರೀ. ಭಾರತಿ, ನಿನ್ನನ್ನು ಪಡೆದ ನಾನು ಕೂಡ 7 ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ. ನಾವು ಇಬ್ಬರು ಈ ಯುಗದ ಆದರ್ಶ ಸತಿಪತಿಗಳಾಗಬೇಕು ರೀ. ನಿಮ್ಮ ತಕ್ಕ ಹೆಂಡತಿಯಾಗಿ ಬದುಕೋ ಅವಕಾಶ ನೀವು ಮಾಡಿಕೊಟ್ಟಿದ್ರ. ಖಂಡಿತ ಯಾವುದೇ ರೀತಿ ಇಲ್ಲದೆ ನಿಮ್ಮ ಜೊತೆ ಬಾಳಕ್ಕೆ ನಾನು ಇಷ್ಟಪಡ್ತೀನಿ ರೀ. ಆದರೂ ಸೂರ್ಯ ಮತ್ತು ಲಕ್ಷ್ಮಿ ಮದುವೆ ಆಯಿತು. ಆದರೆ ಆನಂದಕ್ಕೂ ಕೂಡ ಒಂದು ಹುಡುಗಿ ನೋಡಿ ಮದುವೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಭಾರತಿ, ಏನ್ ಹೇಳ್ತಿದೀಯ? ಸೂರ್ಯನಿಗೆ ಮದುವೆನಾ? ಆ ಅಯೋಗ್ಯ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿ ನನ್ನ ಜನ್ಮದಾತರನ್ನು ಬಲಿ ತೆಗೆದುಕೊಂಡು ಶಾಪಕ್ಕೆ ಗುರಿಯಾಗಿರುವನು. ಅವನು ನನ್ನ ತಮ್ಮನೂ ಅಲ್ಲ, ಈ ಸ್ಮಶಾನಕ್ಕೆ ಎಣನೂ ಅಲ್ಲ. ಅವನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಕಿತ್ಬಿಸಾಕು. ಯಾಕ್ರಿ, ಯಾಕಾಗ ಆನಂದ್ ಮೇಲೆ ಕೋಪ ಮಾಡ್ತಾ ಇದ್ದೀರಾ ರೀ? ನಿಮ್ಮ ತಮ್ಮ ರೀ. ಅವನ ಜೀವನನ ರೂಪಿಸೋದು ನಿಮ್ಮ ಕರ್ತವ್ಯ ಕಣ್ರಿ. ಮುಚ್ಚೆ ಬಾಯಿ, ಏನು ಹೇಳ್ತಿದೀಯ? ನಿನ್ನ ಗಂಡನ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ. ಅವನು ನಿನ್ನ ಪಾಲಿಗೆ ಮೈದನೂ ಅಲ್ಲ, ನನ್ನ ಪಾಲಿಗೆ ತಮ್ಮನೂ ಅಲ್ಲ. ಅವನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಕಿತ್ಬಿಸಾಕು. ಬೇಗ ರೆಡಿಯಾಗು. ಭಾರತಿ ಭಾರತಿ, ನಿನ್ನಂತ ಗುಣವಂತ ಪಡೆಯಲು ನಾನು ಪುಣ್ಯ ಮಾಡಿದ್ದೆ. ನಾನು ಆವೇಶದಲ್ಲಿ ಏನೋ ಒಂದು ಮಾತಾಡ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡ. ಈ ಮಾತಿನಲ್ಲಿ ನಿನ್ ಬೇಜಾರಾದ್ರೆ ಕ್ಷಮಿಸ್ಬಿಡಿ. ಈಗ ನನ್ನನ್ನು ಒಂದು ಹಾಡಾಡಿ ಸಂತೋಷ ಪಡ. ನಿನ್ನ ನಗುವಂತೆ ನಿನ್ನ ನುಡಿಯೂ ಹಾಡಂತೆ ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗುವಂತೆ ನಿನ್ನ ನುಡಿಯೂ ಹಾಡಂತೆ ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗುವಂತೆ ನಿನ್ನ ನುಡಿಯೂ ಹಾಡಂತೆ. ಹರುಷ ಎಲ್ಲೆಲ್ಲೂ ಜೊತೆಗೆ ನೀನಿರೆ. ನಿನ್ನ ಮಾತಿಗೆ ನಿನ್ನ ಪ್ರೇಮಕ್ಕೆ ನಾ ಸೋತು ಹೋದೆನು. ನಿನ್ನ ನಗುವಂತೆ ನಿನ್ನ ನುಡಿಯೂ ಹಾಡಂತೆ ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ. ನಿನ್ನ ನಗುವಂತೆ
ನಡೆ ನೋಡಿ ನವಿಲು ಕುಣಿದು ನಗು ನಗು ನೀ ಬರಲು ಹೊಸ ಆಸೆ ಚಿನ್ನಿತು ನಿನ್ನ ಕಣ್ಣು ಮಿಂಚು ನೋಡಲು ಮನಬೇಕೋ ಬೆಚ್ಚಿತು ಜಗವನ್ನ ಮರೆಸಿತು ನಿನ್ನ ನಗು ತೋವಂತೆ ನಿನ್ನ ನುಡಿಯು ಹಾಡಂತೆ ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ ನಿನ್ನ ನಗು ಅಂತೆ ನಿನ್ನ ನುಡಿಯು